ಬಾಬಾರೋ ಗೌರಿನಾಥ ಹೇ ಪರಮೇಶ ದೇವಾದಿ ದೇವ ಬಾಬಾರೋ ಹುಟ್ಟಿದ್ದು ಕೈಲಾಸ ಬೆಳೆದುದು ಶ್ರೀಕೈಲ ಹುಟ್ಟಿದ್ದು ಕೈಲಾಸ ಬೆಳೆದುದು ಶ್ರೀಕೈಲ ತ್ರಿಪುರದ ಮಾರಕ ವರಮುಖದಾಯಕ ತ್ರಿಪುರದ ಮಾರಕ ವರಮುಖದಾಯಕ ಗೌರಿನಾಥ ಹೇ ಪರಮೇಶ ದೇವಾದಿ ದೇವ ಬಾಬಾರೋ ಶಿವಾಸದಿಯರಿಗೆ ನನ್ನ ನಮಸ್ಕಾರವನ್ನು ಸ್ವೀಕರಿಸಬೇಕು. ಮಂಗಳವಾಗಲಿ ನಂದೀಶ್ವರ. ಭಕ್ತ, ನೀನಿಲ್ಲ ತಾಣದಲ್ಲಿ ಶಿವನಿಲ್ಲ. ಇಲ್ಲವೆಂದೆನ್ನಬೇಡ ಪ್ರಭುದೇವ. ಅಲ್ಲಿ ಸೇವಿಸುತ್ತಾ ಬಿಡುವಿಲ್ಲದೆ ಸೇವೆಯನ್ನು ಮಾಡುತ್ತಾ ಕುಳಿತಿರುವನು ಭಕ್ತ. ಭಕ್ತ, ಕೈಲಾಸದಲ್ಲಿ ನೀನೇ ನಿಜ ಭಕ್ತ. ಯುಕ್ತ ನಾನಲ್ಲ ಪ್ರಭುದೇವ. ಹೆಚ್ಚಿಗೆ ಮಾತು ನಮಗೇಕೆ? ನಿಮ್ಮ ರೂಪವನ್ನು ನೋಡಿದೆನು, ನಿಮ್ಮ ಭಕ್ತಿಯನ್ನು ಮಾಡಿದೆನು, ನಿನ್ನ ನಾಮವನ್ನು ಪಾಡಿದೆನು. ನೀ ಹೆಚ್ಚಿನ ಭಕ್ತ ನೀನು, ನೀನೇ ನಾನು, ನಾನೇ ನೀನು ನಿಜ ಭಕ್ತ. ನಿಮ್ಮ ರೂಪವನ್ನು ನೋಡಿದೆನು, ನಿಮ್ಮ ಭಕ್ತಿಯನ್ನು ಮಾಡಿದೆನು, ನಿಮ್ಮ ನಾಮವನ್ನು ಪಾಡಿದೆನು. ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ಪರಮಾತ್ಮ. ಮಂಗಳವಾಗಲಿ, ಹೋಗಿ ಬಾ ನಂದೀಶ್ವರ. ಶಿವನೇ ಭವಹರನೆ ಪೀತಾಂಬರನೆ ಜಟಾಧರ ನೀಲಕಂಠ ಜಗನ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭವಹರನೆ ಪೀತಾಂಬರನೆ ಜಟಾಧರ ನೀಲಕಂಠ ಜಗನ್ಮಾಂಬರನೆ ಭವಾನಿ ವರಗಂಗಾಧರನೆ ಮಹಾದೇವನ ವಿಶ್ವವಿಧಾತನ ಕರಣೆಯೇ ಆನಂದಕಾರಿ ಮಹಾದೇವನ ವಿಶ್ವವಿಧಾತನ ಕರಣೆಯೇ ಆನಂದಕಾರಿ ಸೇವೆಯೇ ನವ ಪಾಪಹಾರಿ ಭಕ್ತರಾದಾರಿ ಶಂಕರ ನಿಮ್ಮ ಪಾದ ಕಮಲ ಶಂಕರ ನಿಮ್ಮ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ ಗದ ಜನ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭವಹರನೆ ಪೀತಾಂಬರನೆ ಭವಾಗರ ನೀಲಕಂಠ ಗದ ಜನ್ಮಾಂಬರನೆ ಭವಾನಿ ವರಗಂಗಾಧರನೆ. ಶರಣನೇ ನಾಮೇ ಪೇನಾ ಶಿವ ಕಾರ ಆರು ಮನೆ ಶರಣನೇ ನಾಮೇ ಪೇನಾ ನೀ ಕರುಣಾ ವರ ಚರಣ
ಎಂದು ನಮಿಸುವೆನು ನಾಗಭೂಷಣನಿಗೆ. ನಲ್ಲಾದೇವಿ, ನೋಡಿದೀಯ ನಮಿಸುತ್ತಿರುವ ಆ ರಾಜವಂಶಿನ ತನ್ನ ನಲ್ಲಾದೇವನ ಆ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದಲ್ಲಿ ಮತ್ತೊಂದು ಕಡೆ ಕನಕಾದ್ರಿಯ ಮಿಶ್ರಿತವಾದ ತಾವರೆಗಳ ತಂಪನ್ನು ಸವಿಯುತ್ತಾ ಬರುತ್ತಿರುವ ಪ್ರಣಯ ಗೀತೆಗಳು. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ. ಸ್ವಾಮಿ, ಆನಂದ ಆನಂದವೋ ಇದು ಶಿವ ಸತಿಯ ಸಲ್ಲಾಪವೋ. ಆನಂದ ಆನಂದವೋ ಇದು ಶಿವ ಸತಿಯ ಸಲ್ಲಾಪವೋ. ಈ ಭಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವ ಇದು ಶಿವ ಸತಿಯ ಸಲ್ಲಾಪವೋ. ಮನದಾಸೆ ಪೂರೈಸಲೆಂದು ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದು ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯೇಶ್ವರಿ ಓ ಪ್ರೇಮ ನಿಧಿಯೇ, ಹೃದಯೇಶ್ವರಿ ಓ ಪ್ರೇಮ ನಿಧಿಯೇ. ಮನಸ್ಸಿನ ಮಾತನ್ನು ನಾ ಹೇಳಲಾರೆ. ಆನಂದ ಆನಂದವ ಇದು ಶಿವ ಸತಿಯ ಸಲ್ಲಾಪವ. ಭಾವನ ನವಚೇತನ, ಈ ಭಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ದೇವಿ, ನಿನ್ನ ಮನದಾಸೆ ಪೂರೈಸಲೆಂದು ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ದೇವಿ, ಸ್ವಾಮಿ, ಪ್ರಾಣೇಶ್ವರ, ನಿನ್ನ ಮನದಾಸೆ ಪೂರೈಸಲೆಂದು ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ. ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ. ಮನಸ್ಸಿನ ಮಾತನು ನಾ ಹೇಳಲಾರೆ. ಮನಸ್ಸಿನ ಮಾತನು ನಾ ಹೇಳಲಾರೆ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಮೆಚ್ಚಿದನು ಮನಸಾರ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕರಗಾದ್ರಿ ಹಿಂದ್ರಾದಿ ಶಾಭಿಮುಖದಿಂದ ಚಂಡಮಾರುತವೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮರದೇಳುವ ಎರಡು ಪಾದಾಲ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕಬಕಬಿಸುವ ಮಿಂಚುಗಳ ಹೇಣಿಗೆಯಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರದಿಂದ ರಂಜಿಸುತ್ತಿರುವ
ಗಂಗಾ ಪ್ರವಾಹದಂತೆ ತನ್ನೆರಳು ಸುಂಡಾಳಿಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರು ಹನಿಗಳನ್ನು ಮೆರಗಿಸುತ್ತಿರುವ ನೀರಾನೆಗಳನ್ನು ನೋಡಿದೆಯಾ ದೇವಿ? ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದರಲ್ಲಿ ಸ್ವಾಮಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ನಿನ್ನ ಮೆಚ್ಚನಿಗಾಗಿ ಪ್ರೀತಿಗಾಗಿ ಧರಿಸಿರುವ ಇದೊಂದು ಪ್ರೇಮ. ನಿಶ್ಚಯ ಪರಮಾತ್ಮ, ನಿಶ್ಚಯ. ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು ಉರುತರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತೇನಾ ವರಕಾವ್ಯ ಶೋಭಿಸುತ್ತೇನಾ ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನೋ ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ಆಸನೆ ನೀನು ಒಳ್ಳೆ ಶಿವಭಕ್ತಿಯಾದೆ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ. ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿಯೇ, ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹು ವೈಭವದಿಂದ ನೀನು ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತರಾಗಿ ನನ್ನನ್ನು ಭಜಿಸಲು ನಾನಾಂತ ನಿನಗೊಂದು ರೂಪವು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪ ಕಾಣುವ ಬಗೆ ಹೇಗೆ ಶಂಕರ? ಹೌದು, ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದ ಆಸನಿಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾಜೀಪ ಗೌರಿ ಬಾಸುರೆ ಶೌರಿ ಸೋಧರಿ, ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ, ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ. ಸೂರ್ಯ ಚಂದ್ರಶೇ ಕಾಂತ ಶಾಂತಳೆ ಆದಿಶಕ್ತಿ, ಆದಿಶಕ್ತಿ. ಸೂರ್ಯ ಚಂದ್ರಶೇ ಕಾಂತ ಶಾಂತಳೆ ನೋಡು ಸೂರ್ಯ ಚಂದ್ರಶೇ ಕಾಂತೆ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರಶೇ ಕಾಂತ ಶಾಂತಳೆ ನೋಡು, ಸೂರ್ಯ ಚಂದ್ರಶೇ ಕಾಂತ ಶಾಂತಳೆ ನೋಡು. ಮುಮುಕ್ಷ ಗುಣ ಗುಣ ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ. ರಾಜೀಪ ರಾಜಮಾತುರ ರಾಜನೇತ್ರನೇ, ರಾಜೀಪ ರಾಜಮಾತುರ ರಾಜನೇತ್ರನೇ,
ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠ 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 ಕಂಡು ಕಾಣದ ಕಾಂತ ಮೋಕ್ಷ ಶಾಂತಿ ಕಂಡು ಕಾಣದ ಕಾಂತ ಮೋಕ್ಷ ಕಂಡು ದೇವಿ ಪರಮೇಶ್ವರ ಕಾಂತೆ ಮೋಕ್ಷ ಶಾಂತಿ ಕಂಡು ಕಾಣದ ಕಾಂತ ಮೋಕ್ಷ ಸುಶಂಕರಿಯ ಸುರವಿದೀಪ ಗೌರಿ ಭಾಸುರೆ ಶೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ ಶಾಂಭವಿ ಸಪ್ತಾಶ್ವನ ಚೆಲ್ವ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ನೋಡುತ್ತಿದೆ. ಪರಮೇಶ್ವರ ದೇವಿ. ಲಿಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ರುಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರಿಯು. ನಿಶ್ಚಯ ಸೂರ್ಯ ಸುದರ್ಶನವೆಂದು ರಥದ ಬಂಡೆಯ ಮೇಲೆ ನನ್ನ ಸಾಸಿರ ಕೆಲೆಗಳನ್ನು ಚೆಲ್ಲುತ್ತಾ ಆದಷ್ಟು ಮರೀಚಿಕಾ ಜಲಗಳಂತೆ ಒಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಸಹೋದರನನ್ನು ಬಣ್ಣಿಸಲು ಎಷ್ಟೇ ಆದರೂ ನೀನು ಶೌರ್ಯ ಸಹೋದರಲ್ಲವೇ ದೇವಿ? ದೇವಿ ಬಾ, ನಿನ್ನ ಸಹೋದರ ಬರುವಿಕೆಯನ್ನು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗವಿಭೂಷಣ ಪರಮಾತ್ಮ ಗಂಗಾಧರನ ಶೃಂಗವಿಭೂಷಣ ಭೃಂಗಾವಲಿಯ ಸೊಬಗಿನ ಸಿರಿಯ ಭೃಂಗಾವಲಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಅಂಗಜಹರನ ಜಂಗುಮ ರೂಪನ ಅಂಗಜಹರನ ಜಂಗುಮ ರೂಪನ ಮಂಗಳ ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವನು. ಮಂಗಳವಾಗಲಿ ಚಕ್ರಧಾರಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವಿ. ನನ್ನ ಪತಿ ಆದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಹಾಗಲ್ಲ ಸತಿ, ಹೇಳು ಸತಿ. ಎಷ್ಟೇ ಆದರೂ ಅಣ್ಣ ತಮ್ಮಂದರ ಬಾಂಧವ್ಯೇ ಬಾಂಧವ್ಯ.
ಅಣ್ಣ ತಮ್ಮಂದಿರನ್ನ ಕಂಡರೆ ಅರ್ಧ. ಹಾಗಲ್ಲ ಸ್ವಾಮಿ, ಒಡ ಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೆರೆ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಎಷ್ಟೇ ಆಗಲಿ ಅಣ್ಣ ತಮ್ಮಂದಿರನ್ನ ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮನ ಕಂಡರೆ ಪೂರ್ತಿ ಪ್ರಾಯ, ತಂದೆಯ ಮನೆಗೆ ಹೋದರೆ ಪುರುಷ ಪ್ರಾಯ. ಆದರೂ ಪತಿಯ ಮನೆಗಿಂತ ಪತಿಯ ಮನೆಗಿಂತ ತಂದೆಯ ಮನೆಯೇ ಮೇಲು ಅಂತ ಹೇಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರವಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲಿಯು ಸಹೋದರಿ. ಅದರಲ್ಲಿ ಚಕ್ರಧಾರಿ ಕೇಳಿದ ಸತಿ ಭಕ್ತರ ಸಹೋದರನ ಮಾತನ್ನು. ನನ್ನ ಮಾತು ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಬಾಂಧವ್ಯದ ಸಲುಗೆಯ ಮಾತಾಗಿರುವುದು ಸರ್ವೇಶ್ವರ. ಹಾಗಿರಲಿ ಚಕ್ರಧಾರಿ, ನೀನು ನಮ್ಮ ಕೈಲಾಸಕ್ಕೆ ಬರಲು ಏನೋ ಒಂದು ಸೂಚನೆ ಕಾರ್ಯವನ್ನು ತೋರುತ್ತಿದೆ. ಆದರೂ ನಿನ್ನನ್ನು ನೋಡೋದ್ಯಾಭ್ಯವಾಯಿತು, ದಕ್ಷಿಣ ಮಂದಿರದಲ್ಲಿ ಕಲ್ಯಾಣ ಮಂಟಪದಲ್ಲಿ ನೋಡೋದ್ಯಾಭ್ಯವಾಯಿತು. ಆದರೂ ಬ್ರಹ್ಮದೇವನು ಇನ್ನೂ ಬಾರಲೇ ಇಲ್ಲವಲ್ಲ? ಪರಮಾತ್ಮ, ಕನಕಾದ್ರಿಯ ತಪ್ಪಲಿನಿಂದ ಬ್ರಹ್ಮದೇವನು ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು. ಶ್ರೀಶೈಲವಾಸ ಗಂಗಾಧರ ಶ್ರೀಶೈಲವಾಸ ಗಂಗಾಧರ ದಯ ತೋರೋ ಪರಮೇಶ ಶಿವಶಂಕರ. ಪರಮಾತ್ಮ ದಯ ತೋರೋ ಪರಮಾತ್ಮ ಶಿವಶಂಕರ. ಶ್ರೀಶೈಲವಾಸ ಗಂಗಾಧರ. ಪರಮಾತ್ಮ ಬ್ರಹ್ಮದೇವ, ತಂದೆಯು ನೀನೇ ತಾಯಿಯು ನೀನೇ. ಪರಮಾತ್ಮ ತಂದೆಯು ನೀನೇ ತಾಯಿಯು ನೀನೇ, ಬಂಧು ಬಳಗ ಎಲ್ಲವೂ ನೀನೇ. ಪರಮಾತ್ಮ ಬಂಧು ಬಳಗ ಎಲ್ಲವೂ ನೀನೇ. ಶ್ರೀಶೈಲವಾಸ ಗಂಗಾಧರ ದಯ ತೋರೋ ಪರಮೇಶ ಶಿವಶಂಕರ. ಶ್ರೀಶೈಲವಾಸ ಗಂಗಾಧರ. ಪರಮಾತ್ಮ ಭಕ್ತರ ಕಾಯೋ ಭಕ್ತ ಮಲ್ಲೇಶ, ಶಕ್ತಿಯ ನೀಡೋ ಹೇ ಪರಮಾತ್ಮ. ಪರಮಾತ್ಮ ಬ್ರಹ್ಮದೇವ, ಭಕ್ತರ ಪರೆಯೋ ಭಕ್ತ ಮಲ್ಲೇಶ, ಶಕ್ತಿಯ ನೀಡೋ ಹೇ ಪರಮಾತ್ಮ. ಅನುದಿನ ನಿನ್ನನ್ನು ಧ್ಯಾನಿಪೆ ದೇವ. ಪರಮಾತ್ಮ ಬ್ರಹ್ಮದೇವ, ಅನುದಿನ ನಿನ್ನನ್ನು ಧ್ಯಾನಿಪೆ ದೇವ. ಮನು ಮುನಿ ವಂದ್ಯನೆ ಸಕಲೋದಾರನೆ. ಮನು ಮುನಿ ವಂದ್ಯನೆ ಸಕಲೋದಾರನೆ. ಶ್ರೀಶೈಲವಾಸ ಗಂಗಾಧರ ದಯ ತೋರೋ ಪರಮೇಶ ಶಿವಶಂಕರ. ಶ್ರೀಶೈಲವಾಸ ಗಂಗಾಧರ ಗಂಗಾಧರ ಗಂಗಾಧರ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ, ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು ಆದಿಸತ್ತೆ. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಕ್ಷೇಮದಿಂದ ಇರುವರು ತಾಯಿ. ಬ್ರಹ್ಮದೇವ, ಪರಮಾತ್ಮ
ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಸತ್ತಿ? ಬ್ರಹ್ಮದೇವ, ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ನಿರಂಜನ ದೇವನಾದ ಪರಶಿವನ ದರ್ಶನವು, ಇಲ್ಲಿ ಕುಳಿತುವ ನಾರಾಯಣನ ಬೆಂಬಲವು ನಮಗಿರಬೇಕಾರೆ ಸತ್ಯ ಲೋಕದಲ್ಲಿ ಕ್ಷೇಮದಿಂದಿರುವರು ಪರಮಾತ್ಮ. ಕಾರಣವಿಲ್ಲದೆ ಯಾರೂ ಬರುವುದಿಲ್ಲ ಪರಮಾತ್ಮ. ನಿನ್ನ ಆಶೀರ್ವಾದವನ್ನು ಪಡೆಯಲು, ಭವಾನಿಯ ಕರಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ನಮ್ಮ ಕರ್ತವ್ಯ. ನಮ್ಮಿಂದ ನಿಮಗಾಗಬೇಕಾದ ಕಾರ್ಯವೇನು ವೇದಾವತಿ? ಪರಮಾತ್ಮ, ಸುರಭೂಮಿಯಲ್ಲಿ ಒಡೆಯನಿಲ್ಲದೆ ಕಂಗಲ್ಲಾಗಿ ಕಲಿಸುತ್ತಿರುವುದು. ಆದ್ದರಿಂದ ಸುರಭೂಮಿಗೆ ಒಡೆಯನಾಗಬೇಕೆಂದು ಬೇಡಿಕೊಳ್ಳುವೆನು. ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಸ್ಥಾಪನೆ ಮಾಡಬೇಕೆಂದಿರೋರು. ಆ ಪೂಜೆಯ ಆದ್ದರಿಂದ ಅವರಿಗೆ ತಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆ ಸತಿ, ಭಕ್ತರ ಭಿನ್ನವನ್ನು ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯಿತಲ್ಲವೇನು? ಹಾಗೆಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು. ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರಿತವರೇ ಅವರೇ ನಿಜ ಭಕ್ತರು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ದೇವಿ, ತಾವರೆಯ ಮೇಲಿರುವ ಜಲದ ಮೇಲಿರುವ ತಾವರೆಯನ್ನು ಅಂತೆ ನಿನ್ನನ್ನು ಲಗ್ನ ಮಾಡಿಕೊಂಡನು. ನೀನು ಅರಿತಿಲ್ಲವೇ ಆದಿಶಕ್ತಿ? ಭಕ್ತರ ಭಿನ್ನವನು. ಧನ್ಯಳಾದನು ದೇವ, ಧನ್ಯಳಾದನು. ಹೌದು, ಅದಕ್ಕಾಗಿಯೇ ದೇವತೆಗಳು ಶರಣ ತೀರದಲ್ಲಿ ಶಿವಸತ್ರ ಪೂಜೆಯನ್ನು ಮಾಡುತ್ತಿರುವರು. ನೀವು ಅಲ್ಲಿಗೆ ಆಗಮಿಸಿ ಈ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡುವೆನು. ಪರಮೇಶ್ವರ, ತಡಮಾಡದೆ ಪಟ್ಟಕ್ಕೆ ದಯ ಮಾಡಿಸಬೇಕೆಂದು ಬೇಡುವೆನು. ತಥಾಸ್ತು. ಗಂಗಾಧರ ಕರುಣಾ ಸಾಗರ ರಕ್ಷಿಸೋ ಗೌರಿ ವರ. ಪರಮೇಶ್ವರ, ತಾಳಲಾರೆ ತನುವಿನಯೇ ಮಾದೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸಯ ಬೇಗೆಯ. ತಾಳಲಾರೆ ತನುವಿನಯೇ ಮಾದೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸಯ ಬೇಗೆಯ. ತಾಳಲಾರೆ ಪರಮೇಶ್ವರ. ಚಂದ್ರನ ಬಾಳು ಮಣ್ಣಿನ ಪಾಲು ಚಂದ್ರಲೋಕದಿ ಕಾದಿದೆ ಕಾರಿರುಳು. ಪರಮೇಶ್ವರ, ಚಂದ್ರನ ಬಾಳು ಮಣ್ಣಿನ ಪಾಲು ಚಂದ್ರಲೋಕದಿ ಕಾದಿದೆ ಕಾರಿರುಳು. ನಲ್ಲಿ ನೋವಿಗೆ ಎಣೆಯಂದ ತಿಳಿಯದೆ ನಿನಗೆ ಏನಿಲ್ಲ ಬಂದು.
ತಾಳಲಾರೆ ತನುವಿನಯೇ ಬಾಧೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸಯ್ಯ ಬೇಗೆಯ ತಾಳಲಾರೆ. ಹಾ ಜಗದೀಶ್ವರ, ಕಳಹೀರನಾದ ಈ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡುವೆನು. ಶಾಂತನಾಗು ಚಂದ್ರಮ. ಎಲ್ಲಿಂದ ಬಂತು ನನಗೆ ಶಾಂತಿ? ಚಂದ್ರಮ, ಕೈಲಾಸದಲ್ಲಿ ಶಾಂತಿ ಇಲ್ಲವೇ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಉರಿ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರಾಗ್ನಿಯು ನಿಮ್ಮೀರುವ ದರ್ಶನದಿಂದ ಶಾಂತವಾಯಿತು. ಚಂದ್ರಮ, ಯಾರಿಂದ ಹೇಗಾಯಿತು ಈ ಪರಿಭವ? ಸ್ವಾಮಿಯೇ, ಇದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡುವೆನು. ಭಯ ಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜುಟ ಅಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಒಂದು ಸುಖ ಸಂಪತ್ತಿನ ಅಗ್ರಸ್ಥಾನ. ದಿನಚರಿಯ ಕಾಲದಲ್ಲಿ ಶುಕ್ಲ ಪಕ್ಷ ದಿನ ನೀನು ಒಂದೊಂದು ಕಲೆ ಎತ್ತಿ ದಿನವೂ ನನ್ನ ವಿಖ್ಯಾತನಾಗಿರು. ದಕ್ಷ ಬ್ರಹ್ಮನ ಶಾಪ ವಿಮೋಚನೆಯನ್ನು ಮಾಡುವನೆ. ಧನ್ಯನಾದನು ದಯಾಕರನ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯ್ತ ದಕ್ಷ ಬ್ರಹ್ಮನು ಮಾಡಿದ ಕಾರ್ಯವನ್ನು. ದೇವ, ಆದರೂ ಪಾವನನಾದನಿ ಚಂದ್ರಮನು ತಮ್ಮ ದರ್ಶನದಿಂದ. ಚಂದ್ರಮ, ಪವಿತ್ರ ದೇವಾದ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾರ್ಥವನ್ನು ಗಳಿಸಿದ ನೀನೇ ಪುಣ್ಯಶಾಲಿಯೋ. ಎರಡನೆಯದಾಗಿ ತ್ರಿಮೂರ್ತಿಗಳ ಕರುಣವನ್ನು ಪಡೆದ ನಾನು ದಕ್ಷ ಶಾಪರಹಿತನಾದೆನು. ಪಥಿಕರಿಸು ಪರಮಾತ್ಮನೇ ಆ ಪಥಿಕರಿಸು ಪರಮಾತ್ಮನೇ ಪತಿಯಾಗಿರು ಸುರಭೂಮಿಯಲ್ಲಿ ಸರ್ವೇಶ್ವರ. ಪತಿಯಾಗಿರು ಸುರಭೂಮಿಯಲ್ಲಿ ಸರ್ವೇಶ್ವರ. ಪತಿಯಾಗಿರು ಸುರಭೂಮಿಯಲ್ಲಿ ಸರ್ವೇಶ್ವರ. ಪತಿಯಾಗು ಸುರ ಭೂಮಿಯಲ್ಲಿ ತವ ಚರಕನ ಪಾದೋರಕನ ದೇವಾ. ಭೂತೇಶ್ವರ, ಕಾಲಾತೀತವಾಯಿತು. ಪಟ್ಟಕ್ಕೆ ದಯ ಮಾಡಿಸಬೇಕೆಂದು ಬೇಡುವೆನು. ಚಂದ್ರಮ, ಕೈ ನಿನಗೂ ಅಲ್ಲಿಗೆ ಬರಲು ಕರ ಉಂಟು. ಆಗಬಹುದು. ಬಹುನಟನ ಪ್ರಭು ನಿನ ಧ್ಯಾನ ಮೋಕ್ಷ ವಿಧಾನ. ಪ್ರಕೃತಿಯು ನೀನೆ ಪರಮಾತ್ಮನು ನೀನೆ. ಪ್ರಕೃತಿಯು ನೀನೆ ಪರಮಾತ್ಮನು ನೀನೆ. ಏಕನಾರಾಯಣ
ಬ್ರಹ್ಮನ ಶಾಪದಿಂದ ಚಂದ್ರಮನ ವ್ಯಾಕುಲವೆಲ್ಲವೂ ಹರಿಯಿತು. ಶಂಕರನು ಚಂದ್ರಮನಿಗೆ ದಕ್ಷನ ಶಾಪವನ್ನು ವಿಮೋಚನೆ ಮಾಡಿದನು. ದಕ್ಷ ಬ್ರಹ್ಮನು ತಾನೇ ಶಿವನೆಂದು, ಶಿವನು ತನ್ನ ಜಾಮಾತನೆಂದು ಭೃಗುವಿನೊಡನೆ ಅಟ್ಟಹಾಸದಿಂದ ಮೆರೆಯುತ್ತಿರುವನು. ಅದನ್ನು ತಿಳಿದುಕೊಂಡು ಭೃಗುವಿನ ಕಾರ್ಯದಲ್ಲಿ ವರ್ತಿಸುವೆನು. ಜೀವಾತ್ಮನು ನೀನೇ, ಪರಮಾತ್ಮನು ನೀನೇ, ಜೀವಾತ್ಮನು ನೀನೇ, ಪರಮಾತ್ಮನು ನೀನೇ, ಏಕ ನಾರಾಯಣ ಅಮೃತತ್ವನೇ. ಏಕ ನಾರಾಯಣ ಅಮೃತತ್ವನೇ. ಪ್ರಭು ನಿನ ಧ್ಯಾನ ಮೋಕ್ಷ ವಿಧಾನ ಭವ ಬಹುನಗನ ವಿಭವ. ಪ್ರಭು ನಿನ ಧ್ಯಾನ ಮೋಕ್ಷ ವಿಧಾನ ನಾರಾಯಣ. ಏನಿ ಮಹದಾಶ್ಚರ್ಯ ತೋಪುದು ಮನ ಮುನಿ ಆಶ್ರಮ ಇದ್ದೇನಿ ಮಹದಾಶ್ಚರ್ಯ ತೋಪುದು. ಏನಿ ಮಹದಾಶ್ಚರ್ಯ ತೋಪುದು ಮನ ಮುನಿ ಆಶ್ರಮ ಇದ್ದೇನಿ ಮಹದಾಶ್ಚರ್ಯ ತೋಪುದು. ಅಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ನನ್ನ ಕಾಂತಿಯೋ. ಅಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ನನ್ನ ಕಾಂತಿಯ. ಚಂದಿರನಂದದಿ ತುಂಬಿದ ತೆರೆದೆ, ಚಂದಿರನಂದದಿ ತುಂಬಿದ ತೆರೆದಿ ಇಂದು ಕಾಪುದು ಎಣ್ಣೆಯ ಆಟಮ. ಏನಿ ಮಹದಾಶ್ಚರ್ಯ ತೋಪುದು ಮನ ಮುನಿ ಆಶ್ರಮ ದೇನಿ ಮಹದಾಶ್ಚರ್ಯ ತೋಪುದು. ಏನಿ ಮಹದಾಶ್ಚರ್ಯ ತೋಪುದು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರ್ಗನು ಇಂದಿನ ದಿವಸ ಉಷ್ಣಾಕಾರನಾಗಿ ಬೀಸುತ್ತಿರುವನು. ಇದು ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದುರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಅದು ಗಂಧರ್ವಪದಿಯಾದ ವಸುಂಧರನಿತ್ತಲೇ ಬರುತ್ತಿರುವನು. ವನವನೋಡೆ ಮನಕ್ಕೆ ಮೋಡ ಗುಲಾದಿಸೋ ಮನೆ. ವನವನೋಡೆ ಮನಕ್ಕೆ ಮೋಡ ಗುಲಾದಿಸೋ ಮನೆ. ಕನಕು ಬಾಗ ದಯಾಳ ನನಿಗೆ, ಕನಕು ಬಾಗ ದಯಾಳು ನನಿಗೆ, ವಿನಯದಿ ತಮ ಪಾದ ಉದಗೆ, ವಿನಯದಿ ತಮ ಪಾದ ಉದಗೆ. ವನವನೋಡೆ ಮನಕ್ಕೆ ಮೋದ ಗುರುದೇವ ನಮಸ್ಕರಿಸುವೆನು. ಭಾವ ಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತ್ರವನ್ನು ತೋರುತ್ತದೆ. ಗುರುದೇವ, ಜನರಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಮಹೇಂದ್ರನು ಒಂದು ಅಮೃತ ಕೊಡವನ್ನು ತರುವನು. ಅದನ್ನು ಸೇವಿಸುವುದಕ್ಕೆ ನಾವು ಹೋಗುತ್ತಿದ್ದನು. ವಸುಂಧರ, ಅದಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ. ಮಹಾತ್ಮನೇ,
ನಾಳಿನ ಸತ್ಯಯಾಗದ ಮಹೋತ್ಸವಕ್ಕೆ ಗುರುಮಂತನು ನಾರಾಯಣ ಶಿವನಾಮ ಸುಧಾಮೃತವೆಂಬ ಒಂದು ಅಮೃತ ಕೊಡವನ್ನು ತರುವನು. ಅದನ್ನು ಸೇವಿಸುವುದಕ್ಕೆ ಹೋಗುತ್ತಿದ್ದನು. ಈ ವಿಷಯವೂ ನಿಮಗೆ ತಿಳಿಯದೆ? ತಿಳಿದಿದ್ದರೂ ತಿಳಿದಿರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಊಡಿರುವುದೊಂದು ಹಾಡ. ಗಂಧರ್ವನೇ, ಸತ್ಯಯಾಗ ಎಂದರೇನು? ನೀವು ಎಂದರೇನು? ಕಾಲುವೆನ್ನು ಹಾರಲು ಸಾಧ್ಯ ಇಲ್ಲದವನು ಗಗನಕ್ಕೆ ಹಾರುವನೆಂದು ಹಂಬಲಿಸುತ್ತಾಯಿತು ದೇವತೆಗಳ ಮನೋರಥ. ಗುರುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಶುವನ ಅಗ್ರ ಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅಲ್ಲದೆ ಆ ಪರಶುವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ, ಆ ಪರದೇಶ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆ? ಅದು ಮಾರುಷಿಗಳಾದ ತಮ್ಮಿಂದಲೇ ಹೊರಬೀಳುತ್ತಿರುವುದು. ಆ ಈಶ್ವರನು ಪರದೇಶಿ ಆದ್ದರಿಂದಲೇ ಅವನಿಗೆ ಮನ್ನಣೆ ದೊರೆಯುತ್ತಿರುವುದು. ಪರದೇಶಿಗೆ ರೂಪವಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ಸುತ್ತಿ ಬಾವಿಯ ರಾಟೆಯಂತೆ ಜಗತ್ತಿನಲ್ಲಿ ಬಹು ಕಷ್ಟ ತರದಿ ಸುತ್ತುತ್ತಿರುವ ಇಸುಬ ಸಂಸಾರದ ಹಂಗಿಲ್ಲ ಪರದೇಶಿಗೆ. ಯಕ್ಷ ದಿವ್ಯ ಕರ್ತವ್ಯಗಳನ್ನು ಬೆಳೆದುಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಡಾಂಬಿಕರ ಹಂಗಿಲ್ಲ. ಪರದೇಶದ ಸುಖವನ್ನು ಬಯಸುವವರಿಗೆ ಮಾತ್ರ ಪರದೇಶಿಯಾದ ಪರಶಿವನು ಪರಮೇಶ್ವರನಾಗಿ ಕಾಣಿಸುವನು. ನಿಲ್ಲಿಸು. ಇರುವೆಯ ಕಣ್ಣಿಗೆ ಸಾಸುವೆಯೂ ಕೊಡನಾದಂತೆ ಗೋಸ್ಬಕ್ಕಿಲ್ಲ ಜನವು ವಿಪಿಲನ ಕಣ್ಣಿನ ನೋಡಕ್ಕೆ ಮಹತ್ ಸಮುದ್ರದಂತೆ ನಿನಗೆ ಆ ಪರಶಿವನು ಓರ್ವ ಮಹಾತ್ಮನು, ನನಗಲ್ಲ. ಹಾಗೆನ್ನಬೇಡ ಋಷಿದೇವ. ರಸದಲ್ಲಿ ಇಕ್ಸು ಇಸದಲ್ಲಿ ಆಲಾಲವೆಂದು ಹೆಸರಾಂತ ಪರಮೇಶ್ವರನನ್ನು ನಿರಾಕರಿಸಬಾರದು. ಕಾಲ ಅತೀತವಾಯಿತು, ನಾನಿನ್ನ ಹೋಗುವೆ. ಸತ್ಯಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮ್ಯಕ್ಕೆ ಕಣ್ಣೆರಡು ತಲೆ ಒಂದು ಸಾಲದೆಂದು ಒಂದು ಹೆಣ್ಣನ್ನು ಮೆಚ್ಚಿಸುವುದಕ್ಕೆ ಹಲವಾರು ಕಣ್ಣುಗಳನ್ನು 4 ತಲೆಗಳನ್ನು ಧರಿಸಿರುವ ಆ ವೈದಿಕನಾದ ಬ್ರಹ್ಮನು ತೆರೆಯ ಮನೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗ ಜರಚಂದ್ರ ಮಲಗಿರುವ ಆ ಬ್ರಹ್ಮನು ಹೆಂಡತಿಯರನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಯಾವಾಗಲೂ ಕೈಲಾಸದಲ್ಲಿ ಕುಳಿತಿರುವ ಆ ಪರಮೇಶ್ವರನನ್ನು ಅಗ್ರ ಪೂಜೆ ಕರೆದುಕೊಂಡು ಬರುವರು. ಆದರೆ ಆ ಬ್ರಹ್ಮನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿಸಮಾನನು, ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ಆ ವಿಷ್ಣುವನ್ನು ವಿವೇಕಿಸಿದರೆ ಅವನು 2ನೇ ಮೂರ್ತಿಯಾಗಿರುವನು. ಬ್ರಹ್ಮ ಓರ್ವ ಸಾಮಾನ್ಯ ವೇಷಧಾರಿಯಾದ ಪುರೋಹಿತನು, ದಕ್ಷ ಬ್ರಹ್ಮನೇ ಮೊದಲಾದ ನನಗೆ ಶಿಷ್ಯರು. ಆ ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನು ಈ ದಿನ ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿದೆ. ಈ ಶಿಲಾತಲ್ಪದ ಮೇಲೆ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸರಣ್ಯ ಕಾಂಬುಜಾಹ ರೋಗೋ ನಂದನವೋ ರಜತಾದ್ರಿವಾಸರಮ್ಯ ಕಾಂಬುಜಾಹ ರೋಗೋ ನಂದನವೋ ಅಗ್ರ ಪೂಜಾ ಹರಣಿ ಬಾರೇ ಅಗ್ರ ಪೂಜಾ ಹರಣೆ ಬಾರೆ ಅಗ್ರ ಪೂಜಾ ಹರಣೆ ಬಾರೆ ಮುನಿ ನೇತ್ರನಿಗೆ ತೋರ್ಪುಗಿಂತು ರಜತಾದ್ರಿವಾಸರಣ್ಯ ನಂದನವೋ
ಭೃಗುಮೌನಿ ನೇತ್ರ ರಂಬೆ ಕಾಣ್ಬೋದಾಹ ಯೋಗಿ ಚರಣದಲ್ಲಿ ನೀಲಾ ಮೇಘ ಶ್ಯಾಮಾನೋದೈ ನೀಲಾ ಮೇಘ ಶ್ಯಾಮಾನೋದೈ ನೀಲಾ ಮೇಘ ಶ್ಯಾಮಾನೋದೈ ಭೃಗುಮೌನಿ ಗರ್ಭ ಮಿಗೆ ತೋರ್ಪುದೆ ಭೃಗುಮೌನಿ ನೇತ್ರ ರಂಬೆ ಕಾಣ್ಬೋದಾಹ ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯಾಗ ಭಾಗ್ಯವನ್ನು ಕರುಣಿಸನೆ ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯಾಗ ಭಾಗ್ಯವನ್ನು ಕರುಣಿಸನೆ ಶೃಂಗಧರ ಮೃಂಗಿವರ ಗಂಗಾಧರ ಲಿಂಗಕರ ಶೃಂಗಧರ ಮೃಂಗಿವರ ಗಂಗಾಧರ ಲಿಂಗಕರ ನಿಜ ಭೋಗ ಭಾಗ್ಯದಿ ನಾಗಭೂಷಣನೆ ಯಾಗ ಭಾಗ್ಯವನ್ನು ಕರುಣಿಸನೆ ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯಾಗ ಭಾಗ್ಯವನ್ನು ಕರುಣಿಸನೆ ರಜತಾದ್ರಿವಾಸ ರಂಗಕಾಂಬುತಃ ರೋಗೋನಾಂಗನವೋ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿಕರ ಭೃಗುಮೌನಿ ನೇತ್ರ ರಂಗ ಕಾಣ್ಬೋದಾಹ ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ ಅಲ್ಲಿ ನೋಡು, ಈ ವನ ಮಧ್ಯದ ಒಂದು ದಟ್ಟವಾದ ಮಠದಲ್ಲಿ ಯಾವಳು ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಕೆರೆದ ಮುಡಿಯನ್ನು ಒಣಗಿಸಲು ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನು ಎಂಬಂತೆ ಅರ್ಧ ಶರೀರವು ಕಾಣುತ್ತದೆ. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಸರೋವರದಲ್ಲಿ ಮಿಂದು ಈ ಜಾಳಿದ ತನ್ನ ತಾಪವನ್ನು ಸಹಿಸಲಾದ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಸುಂದರವಾದ ತನ್ನ ನಿಲುನೋಟದಿಂದ ಮತ್ತೆರಡು ಕಾಲುಗಳನ್ನು ತನ್ನ ಕಣ್ಣಿನ ಪಕ್ಕದಲ್ಲಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತನನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಲ್ಲಿ ಹಂಟಿಕೊಂಡು ಪ್ರಜ್ವಲಿಸುವ ಕಣ್ಣಿನಿಂದ ಕೂಡಿದ ಅರ್ಧ ಶರೀರವು ಆಶ್ಚರ್ಯಕರವಾಗಿ ತೋರುತ್ತಿರುವುದು. ಪರಮೇಶ್ವರ, ಪ್ರಪಂಚದಲ್ಲಿ ತಮಗೆ ಆಶ್ಚರ್ಯಕರವಾದ ಸಂಗತಿಯಾದರೂ ಏನಿಲ್ಲ. ಆ ಮರದಡಿಯಲ್ಲಿ ಮಲಗಿರುವ ಋಷಿಯೇ ಮೃಗುದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಆದರೆ ಕಾಡಿನ ಮಧ್ಯದಲ್ಲಿ ವಿಹರಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಮೃಗುದೇವ. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಯೊಡನೆ ಸರಸವಾಡುತ್ತಿರುವನ ಮೃಗುದೇವ. ಹೇಗಾದರೂ ಆಗಲಿ ಎಚ್ಚರಿಸುವೆನು. ಎಚ್ಚರವಾಯಿತೆ ಮೃಗುದೇವ? ಎಚ್ಚರವೇನು ನಾರಾಯಣ? ಈ ಭೃಗುಮಾರ್ತಿಯು ಯಾವಾಗಲೂ ತನ್ನ ಆತ್ಮಜ್ಞಾನದಲ್ಲಿ ಎಚ್ಚರವಾಗಿರುವನು. ಅದರಲ್ಲಿ ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು ಅವನೇ ಪರಮಾತ್ಮನಾದ ಪರಶಿವನು. ಸರ್ವಸೇನ ಪರಮಾತ್ಮನಾರು ಪರಶಿವನಾರು? ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಾವುದು ತಿಳಿಯದು. ಅದರಲ್ಲಿ ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವೆ? ದೇವ, ಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವಶತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜೆ ದೇವನಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವನು. ಹೀಗೆ ದಾರಿಯಲ್ಲಿ ಹೋಗುವಾಗ ತಮ್ಮ ದರ್ಶನವಾಯಿತು. ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಬಂದು ಕುಳಿತುಕೊಂಡೆನು. ನಿಮ್ಮ ಹತ್ತಿರ ಬಂದು ಕುಳಿತುಕೊಂಡೆನು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸಲು ನಿಮ್ಮ ಪಾದ ಚರಣಗಳನ್ನು ಒತ್ತಿ ಮುಂದೆ ಹೋಗುವೆನು ದೇವ. ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದನು. ಲಕ್ಷ್ಮೀಶ, ಕಂಡ ನೀರನ್ನ ರಾಜದ ಅಗ್ನಿ ನೇತ್ರವನ್ನು ಪಾದದಲ್ಲಿ ಪರಶಿವನ ಹಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಳಿ ನೇತ್ರವನ್ನು ನೀ ಕಂಡು ಧನ್ಯವಾದೆ. ಅದರಲ್ಲಿ ಇದೇ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ನಿನ್ನೊಡನೆ ಮಾತೇನು ಮೃಗಋಷಿಯೇ? ಹಾಗಾದರೆ ನೀನು ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ಈ ಸಾಂಬಶಿವ ಮೂರ್ತಿಯು
ನಿನ್ನಂತ ಹಿತ ರೈತರ ಜೊತೆ ಮಾತೇ ಇಲ್ಲ. ಹೋದರೆ ನೀನು ಬಹು ಜಾಣನೆ. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನೀನು ನಾನು ವಿವೇಕ ರೈತರೇ. ಅದು ನೀನೇ ವಿವೇಚಿಸು ಭೃಗುದೇವ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳನ್ನು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಜ್ವಾಲ ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮ ಪರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚುತ್ತಿರುವ ಹುತ್ತದ ಮಣ್ಣಿನಂತೆ ದಿನೇ ದಿನೇ ರಾಜಸದ ಗುಣವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚಿಸಿದೆ. ಯಾವಾಗಲೂ ಮಮತೆಯಿಂದ ತಲೆಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಋಷಿಯೇ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಪ್ಪುಲಿಯು ಕಪ್ಪನ್ನು ಬಯಸಿದಂತಾಯಿತು. ಕೇಳು, ಹರಿವಿನಲ್ಲಿ ನೀನೋದು ಹರನ ಕಲೆ ಕಾಂಬುವುದು ಮೆರವೆಯಿತು ರಾಜಸವು ಹೊರಮುನೆಯ ಬಿಡು ಮನಗೆ ಹರಿವೆ ಮೆರವೆಗಳೆಲ್ಲ ಹರಿದು ಜ್ಞಾನ ವಿಮುನಿಯೇ ಹರಿವೆ ಮೆರವೆಗಳೆಲ್ಲ ಹರಿದು ಜ್ಞಾನ ವಿಮುನಿಯೇ ತೆರೆದು ನೋಡುವೆ ಮಾನವ ಬಿಡುತ್ತವನು ಬಿಡು ಮನಗೆ ತೆರೆದು ನೋಡುವೆ ಮಾನವ ಬಿಡುತ್ತವನು ಬಿಡು ಮನಗೆ ಹರಿವಿನಲ್ಲಿ ನೀನೋದು ಹರನ ಕಲೆ ಕಾಂಬುವುದು ಮೆರವೆಯಿತು ರಾಜಸವು ಹೊರಮುನಿಯೇ ಬಿಡು ಮನದಿ. ಕಣ್ತೆರೆದು ನೀನೋಡು ನಿನ್ನ ಆತ್ಮದಲ್ಲಿ ಆತ್ಮನೇ ಆರಂಭುವುದನ್ನು ವಿಚಾರಿಸು. ಧರ್ಮಕ್ಕೆ ಶಿರವಾಗಿ ಸುಳಿಯಾಗಿ ಬಾಳು. ಅದನ್ನು ನಾವು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಕೇಳು, ಹೇಳು ನಿನ್ನ ಗುಡ್ಡುಗಳಂಗಳಿಗೆ ಕೈಲಾಸದಲ್ಲಿ ಇದಾರಿಸು ಜನಾರ್ದನ. ನೀವೀರುವರು ಒಂದೇ ಸಂಕಲ್ಪವನ್ನು ಬಯಸಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಬಹುದು ಆ ಸದಾಶಿವನೊಡನೆ. ತೊಟ್ಟು ಮಾಗದಲ್ಲದೆ ಹಣ್ಣು ಕಳಚಿ ಬೇಡುವುದಿಲ್ಲ. ವರ್ಣೆಯು ನಾನು ಒಂದೆರಡು ಗಳಿಗೆಯಲ್ಲಿ ಭಾ ಕೌಸ್ತುಭಾರಿ, ತಡ ಮಾಡಬೇಡ. ಈ ಮೃಗು ಋಷಿಯಲ್ಲಿ ಸಾಕು, ಬಾಯಿ ಮುಚ್ಚು. ದಿಕ್ಕರ್ಷಕ, ದಿಕ್ಕರ್ಷಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ. ನಾನಲ್ಲವೇ ಮುನಿಗಳ ಅಗ್ರಸ್ಥಾನವನ್ನು ವಹಿಸುವ ಗುರುದೇವ. ನೀನಾದೇಕೆ ಅಗ್ರಸ್ಥಾನದಲ್ಲಿ ಮೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿಯು. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುತ್ತಿರುವೆ. ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದನ್ನು ಎರಗದಂತೆ ಎರಗವಾಗಿದ್ದ ನನ್ನ ಪಾದಗಳ ನೇತ್ರವನ್ನೇಗೆ ಕಿತ್ತಿಸಿದೆ. ಇದೆಯೋ ನೀನು ಕಲಿಸುವ ಮಹತ್ವವಾದ ಮೋಸ. ಋಷಿ ಮೋಸವಲ್ಲ ಮೃಗುದೇವ. ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಮಾಡಿದ ಉಪಕಾರವು ಮೋಸವೇ? ಶಾಂತನಾಗು ಮೃಗುದೇವ. ನಿನಗಾದ ಪ್ರಾಯಶ್ಚಿತದಿಂದ ನೀನೇಕೆ ಹಂಬಲಿಸುವೆ? ಪ್ರಾಯಶ್ಚಿತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ? ದ್ರೋಹಿ, ಮುನಿಗೆ ವಂಚನೆ ಮಾಡ ವಿಘಾತ. ಇದು ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತಹ ಭೃಗುದೇವನ ಗೋಪಾಗ್ನಿ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಘ ಸಾಮನಾಗಿ ಅಷ್ಟವಸುಗಳಿಗೆ ದೇವನಾಗಿ ಅಷ್ಟಮಹಾಲಕ್ಷ್ಮಿಯಿಂದ ಪರಿಸ್ತೋಭಿಸುತ್ತಿರುವ ನೀನು ಭೂಲೋಕದ 10 ಯೋನಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಭೃಗುದೇವನ ಶಾಪ. ಪರಶಿವನ ದಯೆಯನ್ನು ಇರುತ್ತೀರೇ ಪರಶಿವನ ದಯೆ
ಧರಿಸುವೆ ದಶಾವತಾರವಾ ಧರಿಸುವೆ ದಶಾವತಾರವಾ ಪರಿಹರಿಪೆ ತಾಪವ ಜಗದಿ ಮೆರವ ಹರುಷದಲ್ಲಿ ಭೃಗುದೇವ, ನಿನಗೆ ನೀನೇ ಗುರುವೆಂದು ಅಹಂಕರಿಸುತ್ತಿರುವೆ. ನಿನ್ನ ಪ್ರತಿಜ್ಞೆ ಏನೆಂಬುದನ್ನು ನೀನೇ ಬಲ್ಲೆ. ಅದರಿಂದ ನನಗಾಗುವ ತೊಂದರೆ ಏನೂ ಇಲ್ಲ. ಧಿಕ್ಕಾರದೊಂದು ಜಾತಕ ಮೈಲದಲ್ಲಿ ಧಿಕ್ಕಾರ ಧಿಕ್ಕಾರ ಧಿಕ್ಕಾರದೊಂದು ಜಾತಕ ನನ್ನ ದಾರಿ ನಿನ್ನ ಮದವನ್ನು ಬಂಧಿಸುವೆ ನನ್ನ ದಾರಿ ನಿನ್ನ ಮದವನ್ನು ಬಂಧಿಸು ಸಂಧಾನದಲ್ಲಿ ಚಿಕ್ಕದ ರೇಖವನ್ನು ಸಂಧಾನದಲ್ಲಿ ನೀ ಕಿಚ್ಚದ ರೇಖ ಧಿಕ್ಕಾರದೊಂದು ಜಾತಕ ಮೈಲದಲ್ಲಿ ಧಿಕ್ಕಾರ ಧಿಕ್ಕಾರ ಧಿಕ್ಕಾರದೊಂದು ಜಾತಕ ಜೋರಿನ ನಿನ್ನ ಮದವನ್ನು ಬಂಧಿಸುವೆ ಪ್ರಯೋಗ್ನಿಯಂದವ ಭೃಗುದೇವನ ನಿನ್ನ ಪ್ರಯೋಗ್ನಿಯಂದವ ಭೃಗುದೇವನ ನಿನ್ನ ಸುಳಿದು ಸುತ್ತರಿದು ಕದ ಬಂದು ಬಂದಿದ್ದನು ಸುಳಿದು ಸುತ್ತರಿದು ಕದ ಬಂದು ಬಂದಿದ್ದು ಧಿಕ್ಕಾರದನು ಜಾತಕ ಮೈಲದಲ್ಲಿ ಧಿಕ್ಕಾರ ಧಿಕ್ಕಾರದನು ಜಾತಕ ನಾರಾಯಣ ನಾರಾಯಣ ಶ್ರೀಹರಿ ಶ್ರೀಹರಿ ನಾರಾಯಣ ನಾರಾಯಣ ಹರಿಯುವ ನದಿಯು ಹರುಷದಲ್ಲಿ ತನ್ನ ದುಡಿಯನ್ನು ಸೇರಿಸಿ ಆಡುತ್ತಿರೆ ಹರಿಯುವ ನದಿಯು ಹರುಷದಲ್ಲಿ ತನ್ನ ದುಡಿಯನ್ನು ಸೇರಿಸಿ ಆಡುತ್ತಿರೆ ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಧ್ವನಿಯನ್ನು ಕೂಡಿಸಿ ಆಡುತ್ತಿದೆ ಪ್ರಕೃತಿಯು ಎಂಗಳಗೊಂದಾಗಿ ಆ ಶ್ರೀಪತಿ ಜ್ಞಾನವ ಮಾಡುತ್ತಿರೆ ಪ್ರಕೃತಿಯು ಎಂಗಳಗೊಂದಾಗಿ ಆ ಶ್ರೀಪತಿ ಜ್ಞಾನವ ಮಾಡುತ್ತಿರೆ ಹರಿಹರಿಯನ್ನು ತನಿಯಾಡು ಹರಿನಾಮದ ಮಹಿಮೆಯ ನೀ ನೋಡು ಹರಿಹರಿಯನ್ನು ತಂದೆಯಾಡು ಹರಿನಾಮದ ಮಹಿಮೆಯ ನೀ ನೋಡು ಬಣ್ಣಿಸಲಾಗದ ಆನಂದ ಈ ಕಾಣುವೆಯಾಗ ಓ ಕಂದ ಬಣ್ಣಿಸಲಾಗದ ಆನಂದ ನೀ ಕಾಣುವೆಯಾಗ ಓ ಕಂದ ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಆಲಿಸುವ ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಆಲಿಸುವ ಅಮ್ಮನ ಕೂಗಿಗೆ ಓಗೊಡುವ ಸುಗಂಧನಾಗೆ ಬಳಿ ಬರುವ ಪ್ರಕೃತಿಯು ಎನ್ನೊಳಗೊಂದಾಗಿ ಆ ಶ್ರೀಪತಿ ಜ್ಞಾನವ ಮಾಡುತ್ತಿದೆ ಪ್ರಕೃತಿಯು ಎನ್ನೊಳಗೊಂದಾಗಿ ಆ ಶ್ರೀಪತಿ ಜ್ಞಾನವ ಮಾಡುತ್ತಿದೆ ಹರಿಹರಿಯನ್ನು ತನಿಯಾಡು ಹರಿನಾಮದ ಮಹಿಮೆಯ ನೀ ನೋಡು ಹರಿನಾಮದ ಮಹಿಮೆಯ ನೀ ನೋಡು
ಪರಮೇಶ್ವರನನ್ನು ಶ್ರೀಮನ್ನಾರಾಯಣನು ಶಿವ ಸತ್ರ ಯಾಗಕ್ಕೆ ಕರೆದುಕೊಂಡು ಹೋಗುತ್ತಿರುವಾಗ ಆ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗು ಋಷಿಯು ಸಂಧಿಸಿ ಅವನ ಕಾಲಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರಣದತ್ತ ಹೋಗುತ್ತಿರುವರು. ಅಲ್ಲಿ ಏನು ನಡೆಯುವುದೋ ನಾ ಬೇರೆ ಕಾಣೆ. ಅಲ್ಲಿಗೆ ಹೋಗಿ ನೋಡುವೆನು. ಇರಲಿ. ಓ ದದೀಚಿ ಮಹಾಋಷಿಯು ಇತ್ತಲೇ ಬರುತ್ತಿರುವರು. ಪಾಲಿಸೋ ಪಾರ್ವತಿ ರಮಣ ಪಾಲಿಸೋ ಪಾಲಿಸೋ ಪಾರ್ವತಿ ರಮಣ ಶಂಕರ ಶಿವನ ಪಾಲಿಸು ಪಾಲಿಸು ಪಾರ್ವತಿ ರಮಣ ಬಸೋನಾರನ ಬೋಧಯ ಅರಣ ಅಂಬರ ಕೇಶವ ಚಿದಂಬರ ವಾಸ ಬೆಂಬಿಡದೆ ಪೊರೆ ಬೆಂಬಿಡದೆ ಪೊರೆ ಬೆಂಬಡಿಸಿದೆ ಜೀವನ ಪಾಲಿಸು ಪಾಲಿಸು ಪಾರ್ವತಿ ರಮಣ ಬ್ರಹ್ಮಚಾರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು. ಪರಮೇಶ್ವರನ ಭಕ್ತಿಯ ರಾಜ್ಯದಲ್ಲಿ ಒಟ್ಟು ದೇವ, ಆ ಚಿದ್ರೋಪಿಯಾದ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು? ದದೀಚಿ ದೇವ, ನೀನೇ ಭಾಗ್ಯವಂತನು. ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವಸ್ವಾಮಿ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಅದಿರಲಿ, ನೀವು ಎಲ್ಲಿಗೆ ಹೋಗುತ್ತಿರುವಿರಿ? ದೇವಋಷಿ, ಸೂರ್ಯಾಸ್ತಮಯ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ಮರವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚದರಿ ಹಾರಾಡುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ಜನ್ಮ ಶಾಂತಿಗಾಗಿ ಪರಮೇಶ್ವರನೆಂಬ ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ಶ್ರವಣ ತೀರದಲ್ಲಿ ಸೇರುತ್ತಿರುವರು. ಅಲ್ಲಿಗೆ ಹೋಗುತ್ತಿರುವೆನು. ಶಿವಭಕ್ತನೇ, ನೀನು ಪರಿಶೋಭಿಸಲ್ಪಡುತ್ತಿರುವ ಶಿವಸತ್ರ ಯಾಗಕ್ಕೆ ನೋಡಲು ಕೈಲಾಸ ಮಾರ್ಗವಾಗಿ ನಾನಿನ್ನು ಹೊರಡುವೆನು. ಹಾಗೆಯೇ ಮಾಡಿ. ನಾರದನ ಲೀಲೆಯೇ ನೀರಿ ಸಂಸಾರ ಎಂಬ ಚಕ್ರದ ಅಂಗನ್ನು ಮರೆತು ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುವ ಸುಗಂಧದ ಮಾರ್ಗದಂತೆ ತನ್ನ ಶರೀರದಲ್ಲಿ ಶಿವಭಕ್ತಿ ಮಾರ್ಗವನ್ನು ಸಂಚರಿಸುತ್ತಾ ಅವನಲ್ಲದೆ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿದೂಗಿಸುವ ಬ್ರಹ್ಮಚಾರಿ ಅವನಿಂದ ಶೋಭಿಸಲ್ಪಡುವ ಆ ಸತ್ರಯಾಗದ ಸಂಭ್ರಮಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇವಿಸುವೆನು. ಚಿನ್ಮಯ ರೂಪವ ಧರಿಸಿದವನ ಸದಾಶಿವ ಚಿನ್ಮಯ ರೂಪಮಯೇ ಸದಾಶಿವ ಚಿನ್ಮಯ ರೂಪಮಯೇ ಕರುಣೆಯ ತೋರೋ ಮಗಾನುಭಾವ ಸುಪಾಲಿಸೋ ಪಾರ್ವತಿ ರಮಣ. ಪರಮಾತ್ಮನಿಗೆ ನಮಸ್ಕರಿಸುವೆವು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ನಿಮ್ಮ ದರ್ಶನದಿಂದ ಮಂಗಳವಲ್ಲದೆ ಮತ್ತೇನು ಪರಮಾತ್ಮ? ಚಂದ್ರಮ, ಸುಖಿಯಾಗಿ ಇರುವೆಯಾ? ಪರಮೇಶ್ವರನ ಕರುಣವು ಪ್ರಪಂಚದ ಜೀವರಾಶಿಗಳ ಮೇಲೆ
ಬೀಳುವಾಗ ಸುಖದ ಮೇಲಣ ಕಣಗಳು ತಾವಾಗಿಯೇ ಹೆಚ್ಚುತ್ತವೆ. ನಿಮ್ಮ ಬರುವಿಕೆಯು ವೈತರಣಿಯಲ್ಲಿ ನಾದ ಮಧ್ಯದಲ್ಲಿ ಒಡಮೂಡಿ ಬರುವ ಶಿವ ಪಂಚಾಕ್ಷರಿ ಎಂತಾಯಿತು? ಈಗ ತಾನ ದೇವತೆಗಳು ತಮ್ಮ ಭವ ಬಂಧನವನ್ನು ಅಳಿದು ಮುಕ್ತರಾಗಿರುವರು. ಬ್ರಹ್ಮಚಾರಿಯೇ, ತನ್ನ ದಿನಚರಿಯನ್ನು ಸಕಲ ತಿಳುವಳಿಕೆಯನ್ನು ನಾನು ಒಪ್ಪಿದೆನು. ತಮ್ಮ ಅಭಿಷ್ಟವೇ ನನ್ನ ಅಭಿಷ್ಟ. ಜಗದೀಶ್ವರ, ಜ್ಞಾನಾನಂದ ಮೂರ್ತಿಯಾದ ಮೂರು ಮೂರ್ತಿಯಲ್ಲಿ ಸದಾಶಿವ ಮೂರ್ತಿಯಾಗಿ ನೀವು ಪ್ರಜ್ವಲಿಸಬೇಕೆಂದು ಬೇಡುವೆವು. ಆದ್ದರಿಂದ ಪ್ರಪಂಚದ ರಾಶಿಗಳಿಗೆ ಪಶುಪತಿಯಾಗಬೇಕೆಂದು ಬೇಡುವೆವು. ಕಮಲೋದ್ಭವ, ನಿನ್ನ ಮಾತುಗಳು ಪರಮಾತ್ಮನ ಮುನ್ನಡೆಯಲ್ಲಿ ಚೆಲುವಾಯಿತು. ಅಗ್ರ ಪೂಜೆಯ ಮುಹೂರ್ತವು ಸಮೀಪಿಸಿರುವುದು. ಆದ್ದರಿಂದ ಪರಮೇಶ್ವರರಿಗೆ ಪಶುಪತಿ ಎಂಬ ಪಟ್ಟಾಭಿಷೇಕವನ್ನು ಮಾಡು. ಜನಾರ್ದನ ದೇವ, ಪರಶಿವನಿಗೆ ಪಶುಪತಿ ಎಂದು ಪಟ್ಟಾಭಿಷೇಕವನ್ನು ಮಾಡುವ ದಿವಸವೇ ಶುಭ ದಿವಸ. ಕಂಡನೆಯ ಶಿವನ ಕಣ್ಣಾರ, ಕಂಡನೆಯ ಶಿವನ ಕೊಡೆಗಳು ಕೊಡೆಗಳು ಗೌರಿಯ ಸಮಸ್ತ ಜಗದೋಳ್ದಾರ, ಸಮಸ್ತ ಜಗದೋಳ್ದಾರ, ಸಮಸ್ತ ವರ ಪುತ್ರಿಗಳ ವರ ಭವನ, ಸಮಸ್ತ ನಿಗಮಾಧಾರ. ಸಮಸ್ತ ನಿಗಮಾಧಾರ, ಸಮಸ್ತ ನಿಗಮಾಧಾರ, ಸಮಸ್ತ ಮನು ಮುನಿಗಳ ಗಣಿಪಾಧಾರ. ದಕ್ಷದೇವನಿಗೆ ನಮಸ್ಕರಿಸುವೆವು. ಜೈ ಭವ. ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸು. ಸ್ತಬ್ಧನಾಗು ಚಂದ್ರಮುಖ. ಕಿರಿಯರಿಂದ ಹಿರಿಯರಿಗೆ ಮನ್ನಣೆ. ವೇಷಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟು ಬೀಜವು ವಿಶಾಲವಾದ ಮಸ್ತಕದ ಮೇಲೆ ವಿಶಾಲವಾದ ಮರವನ್ನು ಹೊಂದುವುದೇ, ಆದರೆ
ವೃಕ್ಷವನ್ನು ಒಳಗೊಂಡ ಅದಕ್ಕೆ ಕುಂದಿಲ್ಲ. ಪರಮೇಷ್ಠಿ ಜಾಲ ಬ್ರಹ್ಮ, ನಾ ಬರುತ್ತೇನೆ ನಿನ್ನೊಡನೆ ಹೇಳಿರಲಿಲ್ಲವೇ? ಹೇಳಿದರು ನಿಮ್ಮ ಮಾತನ್ನು ಈ ದೇವತೆಗಳಿಗೆ, ಆದರೆ ಕಾಲವು ಮಿಂಚು ಹೋಯಿತು. ಏನು ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆ? ಸಂಶಯವೇನು? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಎಲ್ಲ ಲೋಕಗಳ ಕ್ಷೇಮವನ್ನು ಹಾರೈಸುತ್ತಿರುವನು. ಏನು ಹೇಳಿದೆ ಸತಿಯರ ವಂಚಕ? ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯ ನೆಲೆಸಿರುವ ಶಾಂತ ಮೂರ್ತಿಯ ಮುಂಗಡೆಯಲ್ಲಿ ದಿಟ್ಟತನವೇ? ಪರಮೇಷ್ಠಿಯೇ, ನೆರೆದ ಸುರಗಂಧರ್ವರ ಗುಂಪಿನಲ್ಲಿ ನೀನೊಬ್ಬನೇ ಹಿರಿಯನೆಂದು ಸುಮ್ಮನೆ ಇರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರೆಯಬೇಡ ದಕ್ಷ ಬ್ರಹ್ಮ. ಮುಂದುವರೆದರೆ ಮಹೇಶನ ಭಯ ಎಲ್ಲ ಮೃಗದೇವ. ಆ ಮಹೇಶನ ಭಯಕ್ಕಾಗಿ ಮಾತನಾಡುತ್ತಿಲ್ಲ, ನಿನ್ನ ಇದಕ್ಕಾಗಿ ಮಾತನಾಡುತ್ತಿರುವನು. ಅದನ್ನು ನಾನು ಬಲ್ಲೆನು. ಆ ಶಿವ, ಈ ಶಿವ, ಸದಾಶಿವನೆಂದು ಹೊಗಳುತ್ತೀವ ದೊಡ್ಡ ಬರೋನನ್ನು. ಈ ಗೊಡ್ಡು ಅಂತ ಬ್ರಹ್ಮನಂತೆ ಇದು. ಅವನೆಲ್ಲಿ ಆ ಶಾಂಬ ಶಿವ? ಅಲ್ಲಿ ನೋಡಿದಕ್ಷ ಬ್ರಹ್ಮ ಅಕ್ಷಮಾನು ವಸಿದಾಂಗ ಭೂಷಿತನಾದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರೋಣ. ದಕ್ಷ ಬ್ರಹ್ಮನ ಜಹಾಮಾತನಂತೆ. ದಕ್ಷ ಬ್ರಹ್ಮನ ಜಹಾಮಾತ ಮೃಗದೇವ ಆ ಬಣದ ಅಲಂಕಾರವನ್ನು ತಿಳಿದೆ. ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುವಾಗ ಅವನೇಕೆ ಸ್ತಬ್ಧವಾಗಿ ಕುಳಿತಿರುವನು? ಅಕ್ಷವೀರ, ಅದೊಂದು ಹೊಳೆಯ ಮೌನ ಭಾವ. ಋಷಿದೇವ, ಬಾಯಲ್ಲಿ ಸುಮ್ಮನಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಓರ್ವ ಮೂಗು ಮಾರಿಯೋ, ಸುರವೇಷವನ್ನು ಧರಿಸುವ ಮೂಗು ಮಾರಿಯೋ. ದಕ್ಷದೇವ, ಮಾರಿಯನ್ನ ಅನ್ನಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿದರೆ ಮೊರೆದೇಳುವನು. ಮರವನ್ನು ಮುರಿದು ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು. ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯಲಾರದು. ಚಂದ್ರಮ, ನಿನಗಾದ ಪರಿವಾರವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಆ ಪರಶುವನಿಗೂ ಒಂದು ಮಾನವವನ್ನು ಮಾಡುವೆನು. ದೃಢನಾಳು ಕಡುತ್ತರ ದೃಢ ವೈರವ, ದೃಢನಾಳು ಕಡುತ್ತರ ದೃಢ ವೈರವ, ದೃಢನ ತರುವೆ ದುರಬೇರನ. ದೃಢನಾಳು ಕಡುತ್ತರ ದೃಢ ವೈರವ, ದೃಢನನ್ನು ಬಂಧಿಸಿ ಮೊದಲ ನಿರಂಜಿ ಮತವ ಮರ್ದಿ ಪೇಪರದಿಂದ ಗುರುದೇವ. ದೃಢನನ್ನು ಬಂಧಿಸಿ ಮೊದಲ ನಿರಂಜಿ ಮತವ ಮರ್ದಿ ಪೇಪರದಿಂದ ಕರೆದು ಕರೆವೆನ ದೃಢ ಶಿರವ. ಗುರುದೇವ, ಕರೆದು ಕರೆವೆನ ದೃಢ ಶಿರವ. ಕಡ ಕಾಡಿನಲ್ಲಿ ಜೈ, ಕಡ ಕಾಡಿನಲ್ಲಿ ಜಯಿಸಿದೆ. ಅದಾದ ಬಿಡೋವನೆ ಸದಾವನ ವಿದಾರಿತ. ಸದಾವನಂ ಬಿಡೋವನ ಮದಾವನಂ ವಿದೂರುಪ. ದೃಢನಾಳು ಕೊಡುತ್ತರ ದೃಢ ವೈರವ, ದೃಢ ಕೊಡುತ್ತರ ದೃಢ ವೈರವ, ದೃಢ ವೈರವ, ದೃಢ ವೈರವ. ದಕ್ಷಿಣ ಬ್ರಹ್ಮ, ನಾಗಭೂಷಣನಾದ ನಟರಾಜನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಕ್ಷೀರಸೇನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯರಾಣಿ ಇದಲ್ಲ, ನಿನ್ನ ಕ್ಷೀರಾಭ್ಯ ರಂಗಭೂಮಿ. ಕೇಳಿದೆಯ ಮೃಗದೇವ ಈ ದೇವತೆಗಳ ಮಾತನ್ನು? ದಕ್ಷರಾಜ, ಸದಾಶಿವನು ನಾಗಾಭರಣ ಭೂಷಣ ಅಲ್ಲವೇ? ಆಭರಣದ ಅಲಂಕಾರವನ್ನು ತಿಳಿಯದೆ ಒಂದು ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಯಾವಾಗಲೂ ಸೊಬಗನ್ನು ಬೀರುವ ಒಂದು ಸರ್ಪವನ್ನು, ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪ್ರಶುವನು ಶೃಂಗೇರಿಗೆ ಶೃಂಗಾರ ಭೂಷಿತನೇ? ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬೇಡ ದಕ್ಷ. ನಿನ್ನ ಭವ ಬಂದ ಪಾಶಗಳನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ದೃಢ ಆಲಾಪ ಮಾಡಬೇಡ ದಕ್ಷ. ದದೀಚಿ, ಸಂಬಳವಿಲ್ಲದೆ
ಹೊಗಳುವ ಬಂಟ ನೀನಾದ ಈ ಸೋಮಶಿವನಿಗೆ ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ್ತ ಕೋಪಿಕವನ್ನು ಕಟ್ಟಿಕೊಂಡು ಎಣದ ಬೂದಿಯನ್ನು ಬಳಿದುಕೊಂಡು ಕೈಯಲ್ಲಿ ಒಂದು ಕಪ್ಪಿನ ಸರಾಕಿ ಹಿಡಿದು ಬೀದಿ ಬೀದಿಯಲ್ಲಿ ಅಲೆಡುವ ಈ ಪರಶಿವನು ನಿನಗೆ ಭಸ್ಮಭೂಷಿತನೇ. ದಕ್ಷಧೀರ ಕನಕ ಮಂದಿರನೆಂದು ಭಕ್ತಾಧೀರನೆಂದು ಸರ್ವೇಶ್ವರನೆಂದು ಪರಶಿವನಿಗೆ ಸತಿಯಾದ ಮಗಳನ್ನು ವಿವಾಹ ಮಾಡಿದ ವೈಭವದ ಮಾತನ್ನು ಮಾಡ್ತೀಯ ಮೃಗದೇವ. ಅದನ್ನು ಗತಿಸಿದ ವೈಭವದ ಮಾತಾಗಿರುವುದು. ನಾಮಗಳನ್ನು ಮದುವೆಗೊಟ್ಟ ಒಬ್ಬ ಸ್ಮಶಾನವಾಸಿಗೆ ಹಸುಮೆಯನ್ನು ಸತ್ಯಗೆ ಒತ್ತು ಒಂದು ಮಾರುವ ಮುದಿಯತ್ತನ್ನು ವಾಹನವಾಗಿ ಮಾಡಿಕೊಂಡಿರುವ ಈ ಪರಶಿವನಿಗೆ ಅಲ್ಲದೆ ಮರಳಾದ ಮಗಳನ್ನು ಮದುವೆ ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಅಧಿನಾಯಕರಿಗೆ ದೇವ ಮಗಳಾದ ಸತಿಯನ್ನಾದರೂ ನೋಡಿ ಇದೊಂದು ಬಾರಿ ಶ್ರಮಿಸು. ಸ್ತಬ್ಧನಾಗು. ನೀನು ನನ್ನ ಸಹಮಿತ್ರನೆಂದು ಸುಮ್ಮನೆ ರೇಖಬೇಕಾಗಿದೆ. ಮೃಗದೇವ, ಇದೊಂದು ಮಹಾಯಜ್ಞವೆಂದು ಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲೇ ಹಾಳೆಯನ್ನು ಮುಟ್ಟಿದಂತಾಯಿತು. ಈ ಯಜ್ಞ ಸಮಾರಂಭದಲ್ಲಿ ನಡೆಯಲಿ ನಮ್ಮ ಮುಂದಿನ ಕಾರ್ಯವನ್ನು ನಟಿಸೋಣ. ಆಗಬಹುದು. ಆ ದಕ್ಷನ ಮಾತಿಗೆ ಸದಾಶಿವ ಮೂರ್ತಿ ಮನ ಬಂದಂತೆ ಮಾತನಾಡಿದ ದಕ್ಷನ ಮಾತಿಗೆ ಮನ ನೋಯಿಸಬಾರದೆಂದು ಬೇಡಿಕೊಳ್ಳುವೆನು. ಸದಾಶಿವ ಸದಾ ರಾಜಸನಾಗಿ ಮೆರೆಯುತ್ತಿರುವ ದಕ್ಷ ಬ್ರಹ್ಮನ ಕಠಿಣವಾದ ಮಾತುಗಳನ್ನು ಮನ್ನಿಸಿ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಆನಂದಿಸು. ಮಂದರ ಮುಖರ ಮಾತಿಗೆ ಕುಂತವೇಕೆ? ನೀವು ದೇವತೆಗಳು ಸುಖವಾಗಿರಿ, ನಿಮಗೆ ಅಭಯವನ್ನು ಇಟ್ಟಿರುವೆನು. ಮಹಾನುಭಾವ ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ. ಹುಟ್ಟಿದ್ದು ಉತ್ತರ ದೇಶ, ಬೆಳೆದಿದ್ದು ದಕ್ಷಿಣ ರಾಜ್ಯ. ಹುಟ್ಟಿದ್ದು ಉತ್ತರ ದೇಶ, ಬೆಳೆದುದು ದಕ್ಷಿಣ ರಾಜ್ಯ. ಅಲ್ಲಿ ಮಾದೇವನ ಶಿವ ಪೂಜೆ, ಅಲ್ಲಿ ಮಾದೇವನ ಶಿವ ಪೂಜೆ. ಮಲೆಯ ಮಾದೇವ ಮಹಾನುಭಾವ ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ. ಹಳ್ಳ ಕೊಳ್ಳಾದ ನೀರು ಬೆಳ್ಳಿಯ ಕೈಯ ಜೊಂಬು, ಹಳ್ಳ ಕೊಳ್ಳಾದ ನೀರು ಬೆಳ್ಳಿಯ ಕೈಯ ಜೊಂಬು. ಅಲ್ಲಿ ಮಾದೇವನ ಶಿವ ಪೂಜೆ, ಅಲ್ಲಿ ಮಾದೇವನ ಶಿವ ಪೂಜೆ. ಮಲೆಯ ಮಹಾದೇವ ಮಹಾನುಭಾವ ನಾನರಿಯೇ ನಿನ್ನ ಮಾಯ ದೇವ, ನಾನರಿಯೇ ನಿನ್ನ ಮಾಯ ದೇವಾ. ದೇವಾ
ಪರಮೇಶ್ವರನಿಗೆ ಕುಪಿತನಾದ ದಕ್ಷನು ಮುಂದೇನೋ ದುರಂತ ಮಾಡುವನೋ ನೋಡುವೆನು. ಅಲ್ಲಿ ಹೋಗಿ ನೋಡುವೆನು. ಮಲ್ಲಿಗೆ ಹೂವಿನಂಗೆ ಗುಂಪಾಯ್ದು ನಿನ್ನ ಬರುತ್ತೆ, ಮಲ್ಲಿಗೆ ಹೂವಿನಂಗೆ ಗುಂಪಾಯ್ದು ನಿನ್ನ ಬರುತ್ತೆ, ಅಲ್ಲಿ ಮಾದೇವನ ತನ ಬರುತ್ತೆ.